ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಒಳ್ಳೆ ಸರಿ ಹೋಯ್ತಲ್ಲ, ಏನ್ ರಿಯಾಕ್ಟ್ ಮಾಡೋಣ ಅದಕ್ಕೆ? ಏನ್ ರಿಯಾಕ್ಟ್ ಮಾಡೋಣ ಹೇಳಿ ಸರ್. ಅಂದ್ರೆ ರಾಜಕೀಯದ ರಾಜಕೀಯದ ಬರ್ತೀನಲ್ಲ ಸರ್, ಖಂಡಿತ ಮಾತಾಡ್ತೀನಿ ಸರ್. ನೀವೀಗ ಇಲ್ಲಿಂದ ಹೇಳ್ತೀರಾ, ಇದನ್ನ ಎತ್ಕೊಂಡೋಗಿ ಅಲ್ಲಿ ಕೇಳ್ತೀರಾ, ಇದ್ ಯಾಕೆ ಸುಮ್ಮನೆ ಮಾಂಡವಾಳಿ ಮಾಡ್ತೀರಾ? ಬಿಡಿ ಸರ್, ಮಾತಾಡ್ಲಿ, ನೋ ಪ್ರಾಬ್ಲಮ್. ಅವತ್ತು ಹೇಳಿದ್ವಲ್ಲ ನಾವು, ಅವತ್ತೇನು ಹೇಳಿದ್ವಿ ಹೇಳಿ ಸರ್. ಇಲ್ಲ ಸರ್, ಇನ್ನೊಂದು ಮಾತು ಹೇಳಿದ್ವಿ ಸರ್, ನೆನಪಿದ್ರೆ ಗೊತ್ತಿರ್ಬೋದು ಸರ್. ಏನು ಹೇಳಿದ್ವಿ ಸರ್ ನಾವು? ಅಲ್ಲ, ಏನ್ ಮಾತಾಡಿದ್ವಿ ಹೇಳಿ ಸರ್. ನೀವು ಇಷ್ಟೊಂದು ಕೇಳ್ತಾ ಇದ್ರಲ್ಲ, ಏನೋ ಒಂದು ಮಾತಾಡಿದ್ರೆ ಸರ್. ಏನು ಸರ್, ಏನು ಹೇಳಿದೆ ಸರ್? ನಾನು ಅದನ್ನ ಹೇಳಲಿಲ್ಲಮ್ಮ, ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಅಂದ್ಕೊಳ್ಳಲ್ಲ. ನಾವಿಡ್ಕೊಂಡಿದ್ದೆವು ಸರ್, ದರ್ಶನ್ ಅಂತ ಮನೇಲಿ ಇಟ್ರು ಸರ್. ಏನೋ ಎಲ್ರಿಗೂ ನನ್ನ ಸ್ಟಾರ್ ಪಟ್ಟ ಕೊಟ್ರು ಸರ್, ಅವಾಗ ಒಂದು ಚಾಲೆಂಜಿಂಗ್ ಸ್ಟಾರ್ ಕೊಟ್ರು ಸರ್. ಇವತ್ತು ದರ್ಶನ್ ಡಿ ಬಾಸ್ ಅಂತ ಕರೆಯೋದು ಅವರೇ ಸರ್, ಅವ್ರು ಕೊಟ್ಟಿರೋ ಪ್ರೀತಿಯ ಭಿಕ್ಷೆ ಸರ್, ಅದನ್ನ ಇಟ್ಕೊಂಡಿರ್ತೀನಿ ಸರ್. ಎರಡನೇ ತಾರೀಕಿಂದ ಇರ್ತೀನಿ ಸರ್. ಸರ್, ಇಲ್ಲ ಇಲ್ಲ ಸರ್, ಏನ್ ಪ್ರಚಾರ ಏನು ಇಲ್ಲಮ್ಮ. ನಾವು ಆಕ್ಚುಲಿ ಹೋಗ್ತೀವಿ, ಮೊದ್ಲಿಗೆ ಅಪ್ಪಾಜಿಗೆ ಮಾಡ್ತಿದ್ದೆಮ್ಮ ನಾನು, ಅವತ್ತು ಯಾವತ್ತು ಇಷ್ಟು ಹೆಸರು ನಮ್ಗೆ ಕೇಳಿಸ್ಕೊಂಡಿಲ್ಲ, ಬಟ್ ಇವತ್ತು ಒಂದು ಕೈ ನಮ್ಮ ತಲೆ ಮೇಲಿಲ್ಲಮ್ಮ, ಅದಕ್ಕೆ ಎಲ್ಲರೂ ಮಾತಾಡ್ತಿದ್ದಾರೆ, ನೋ ಪ್ರಾಬ್ಲಮ್ ಸರ್. ನಾನು ಒಂದೇ ಒಂದು ಮಾತು ಹೇಳ್ತೀನಿ.